ಸೇಡು ಸೇಡಿದಾಗಿ ನಡೆಯಿತು ರಾಮಾಯಣ. ಸೇಡಿದಾಗಿ ನಡೆಯಿತು ಮಹಾಭಾರತ. ಈಗ ನನ್ನ ಸೇಡಿಗಾಗಿ ನಡೆಯಲಿದೆ ರಾಮಾಯಣ ಬಾಳಿನಲ್ಲಿ. ರವಿ ಸಾವಿರ ಹೊರೆಯನ್ನು ಹೊತ್ತು ಸುಂದರವಾದ ಬಂಡಿಯನ್ನು ಸಾಗಿಸಲು ಅವಕಾಶ ಮಾಡಿಕೊಂಡಿಯ. ರವಿ ನಿನ್ನ ಬಾಳಿಗೆ ಹಚ್ಚುವ ಮುಳ್ಳಿನ ತಂತಿಯನ್ನು ಏಳು ವರ್ಷಗಳಿಂದ ಸಾಧಿಸುತ್ತಾ ಬಂದ ನನ್ನ ಸೇಡಿನ ಪ್ರತಿಫಲ ಸಾಧಿಸಿಕೊಳ್ಳಲು ಅವಕಾಶ ಕಾಯುತ್ತಾ ಕುಳಿತಿದೆ ಈ ಟೈಗರ್. ಓ ಯಾರು ಹೇಮಾ, ಎಲೆಯ ಮೇಲೆ ಬುತ್ತಿ ಗಂಟು, ನೀನು ಇಲ್ಲಿ ಏನು ಹೇಮಾ? ನೀವು ವಿಕ್ರಮ್ ಅಲ್ವಾ? ಹೌದು ಹೇಮಾ, ನಾನೇ ವಿಕ್ರಮ್. ಏನಿದು ನಿನ್ನ ಅವಸ್ಥೆ? ವಿಕ್ರಮ್, ನಿಮ್ಗೆ ಗೊತ್ತಿಲ್ವಾ ನಾನು ರವಿಯನ್ನು ಪ್ರೀತಿಸಿ ಮದುವೆ ಆದ ವಿಷಯ. ಏನು ರವಿನಾ? ಛೇ, ಎಂಥವನನ್ನು ಮೆಚ್ಚಿಕೊಂಡು ಕೈ ಹಿಡಿದಿದ್ದೀಯಾ ಹೇಮಾ? ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ? ಯಾಕೆ ವಿಕ್ರಮ್? ಮತ್ತಿನ್ನೇನು ಹೇಮಾ, ನೀನು ಈ ಬಡಬಾಯಿಯನ್ನು ಮದುವೆಯಾದ ವಿಷಯ ನಿನ್ನ ತಂದೆ ತಾಯಿಗೆ ಗೊತ್ತಾದರೆ ವಿಷ ಕುಡಿಯುತ್ತಾರಷ್ಟೇ. ಹೌದು ವಿಕ್ರಮ್, ನೀನು ಹೇಳ್ತಾ ಇರೋ ಮಾತು ನಿಜ. 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಬಂದು ಮದುವೆ ಆದೆ. ಆದ್ರೆ ಈಗ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ ವಿಕ್ರಮ್. ಏನಾಯ್ತು ಹೇಮಾ? ನಾನು ಬಯಸಿದ್ದೆ ಬೇರೆ, ಅದು ಆಗಿದ್ದೆ ಬೇರೆ ವಿಕ್ರಮ್. ಅಂದರೆ ವಿಕ್ರಮ್, ರವಿ ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್ ಅಲ್ಲಿ ಇದ್ದ. ಅವನು ಮುಂದೆ ಒಳ್ಳೆ ನೌಕರಿಯನ್ನು ತೆಗೆದುಕೊಳ್ಬೋದು. ಅವನು ತುಂಬಾ ಬುದ್ಧಿವಂತ ಎಂದು ತಿಳಿದು ಅವನನ್ನು ಪ್ರೀತಿಸಿದೆ. ಮುಂದೆ ಅವನನ್ನು ಮದುವೆ ಕೂಡ ಆದೆ. ಆದ್ರೆ ಮದುವೆ ಆದ್ಮೇಲೆ ಗೊತ್ತಾಯ್ತು ಅವನು ಪರೀಕ್ಷೆಯಲ್ಲಿ 3rd class ಬಂದಿದ್ದಾನೆ ಎಂದು. ಈ ಕಡೆ ತಂದೆ ತಾಯಿ ಮನೆಗೆ ಹೋಗಲಾರದೆ, ಈ ರವಿಯನ್ನು ಬಿಟ್ಟು ಬಾಳಲಾರದೆ ಈ ಸಮಾಜದಲ್ಲಿ ನಾನು ಹೇಗೆ ಬದುಕಲಿ ಅಂತ ತಿಳಿದು ಈ ರೀತಿ ಕೂಲಿ ಕೆಲಸವನ್ನು ಮಾಡಿ ಬದುಕ್ತಾ ಇದ್ದೇನೆ. ಹೇಮಾ, ನಿನ್ನ ಕಥೆಗಳನ್ನು ಕೇಳಿದರೆ ನನಗೆ ತುಂಬಾ ವೇದನೆಯಾಗುತ್ತದೆ ಹೇಮಾ, ತುಂಬಾ ವೇದನೆಯಾಗುತ್ತದೆ. ಛೇ, ನನ್ನಂತ ಶ್ರೀಮಂತನ ಕೈ ಹಿಡಿದು ಮದುವೆಯಾಗುವುದು ಬಿಟ್ಟು ಸುತ್ತು ಕೋಳಿಗೂ ಗತಿ ಇಲ್ಲದ ಬಡ ಭಿಕಾರಿಯ ದಾಸಿ ಎಂದರೆ. ಹೋಗ್ಲಿ ಬಿಡಿ ವಿಕ್ರಮ್, ಪಾಲಿಗೆ ಬಂದದ್ದು ಪಂಚಾಮೃತ ನೋಡಿ. ನನ್ನ ಹಣೆ ಬರೋದಲ್ಲಿ ರವಿಯನ್ನು ಮದುವೆ ಆಗ್ಬೇಕು ಅಂತ ಬರ್ದಿದ್ರೆ ಯಾರು ಏನ್ ಮಾಡೋದಿಕ್ಕೆ ಆಗುತ್ತೆ ಹೇಳಿ? ಯಾಕಿಲ್ಲ, ನೀನು ಒಪ್ಪಿಕೊಂಡರೆ ನಿನ್ನ ಜೀವನದ ಚಕ್ರವನ್ನೇ ನಾ ತಿರುಗಿಸಬಲ್ಲೆ. ವಿಕ್ರಮ್, ಏನಿದು ನಿನ್ನ ಮಾತಿನ ಅರ್ಥ? ಹೌದು ಯಮ್ಮ, ನಿನ್ನ ಚಿಂತೆಯಲ್ಲಿ ಆ ನಿನ್ನ ಹೆತ್ತವರು ಕೊರಗುವುದು ಬೇಡ. ಇಲ್ಲಿ ಆ ರವಿಯ ಗುಡಿಸಲಲ್ಲಿ ನೀನು ದಿನನಿತ್ಯ ನಿಟ್ಟುಸುರು ಹಾಕುತ್ತಾ ಮಲಗುವುದು ಬೇಡ. ನೀನು ಒಪ್ಪಿಕೊಂಡರೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ನೋಡು ವಿಕ್ರಮ್, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ನೋಡಿ. ಹೆಣ್ಣಿನ ಬಾಳಿನಲ್ಲಿ ಒಂದೇ ಒಂದ್ಸಲ ಕಂಕಣ ಭಾಗ್ಯ ಕೂಡಿ ಬರುವುದು, ಅದು ಮತ್ತೊಂದ್ಸಲ ಬರೋದಿಲ್ಲ. ಹಂಗ್ ಬಂದ್ರೂ ಕೂಡ ಈ ಸಮಾಜ ಒಪ್ಪುತ್ತೆ. ಹಾಗಾದರೆ ಈ ನಿನ್ನ ಕಷ್ಟ ಕಾಲಕ್ಕೆ ಈ ನಿನ್ನ ಸಮಾಜ ಆಗುತ್ತದೆ ಹೇಮಾ? ಹಾಗಲ್ಲ ವಿಕ್ರಮ್. ನೋಡು ಹೇಮಾ, ಅದು ಇದು ನನಗೆ ಬೇಕಾಗಿಲ್ಲ. ನಾನು ನಿನ್ನನ್ನು ಕಾಲೇಜಿನಲ್ಲಿದ್ದಾಗಲೇ ಪ್ರೀತಿಸುತ್ತಿದ್ದೆ. ನನ್ನ ಪ್ರೀತಿಯನ್ನು ನಿನಗೆ ಹೇಳಬೇಕೆಂದು ಬಂದಾಗ ನೀನು ರವಿಯ ಪ್ರೇಯಸಿಯಾಗಿದ್ದೆ. ನಿಮ್ಮಿಬ್ಬರ ಪ್ರೀತಿಯನ್ನು ನೋಡಿ ನನ್ನ ಪ್ರೀತಿಯನ್ನು ಅಲ್ಲೇ ಮರೆತು ಬಂದೆ. ಈಗ ಆ ಯೋಗ ಬಲ ಕೂಡಿ ಬಂದಿದೆ ವಿಕ್ರಮ್. ಈಗ ಪ್ರೀತಿಸಿ ನಂತರ ನನ್ನ ಕೈ ಬಿಟ್ರೆ? ಅಂತ ಜಾತಿಗೆ ಸೇರಿದವನಲ್ಲ ಹೇಮಾ ನಾನು. ಹಾಗಾದರೆ ಈ ಕ್ಷಣದಿಂದಲೇ ನಾನು ನಿನ್ನನ್ನು ಪ್ರೀತಿಸ್ತೇನೆ. ಐ ಲವ್ ಯು ವಿಕ್ರಮ್, ಐ ಲವ್ ಯು.
la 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 ನಾನು ಹಾಡುವ ರಾಗಕ್ಕೆ ನೃತ್ಯ ಮಾಡುವ ಬಣ್ಣದ ಚಿಟ್ಟೆ ನೀನು ರವಿ ನನ್ನ ಕಣ್ಣಿಗೆ ಮಣ್ಣೆರಚಿ ಕೊಳೆಗಡಕ ಕಳ್ಳನೆಂಬ ಬಿರುದು ಕೊಟ್ಟು ಈ ಸಮಾಜದಲ್ಲಿ ನನ್ನ ತಲೆ ತಗ್ಗಿಸುವಂತೆ ಮಾಡಿದೆಯಲ್ಲ ಮಗನೇ ಈಗ ನಿನ್ನ ಹೆಂಡತಿಗೆ ನನ್ನ ಕಪಟ ನಾಟಕದ ಪ್ರೀತಿಯ ಮುತ್ತನ್ನು ಕೊಟ್ಟು ಆ ಪ್ರೀತಿಯಿಂದಲೇ ರುಂಡ ಚೆಂಡಾಡುವ ರಣ ಚಂಡಿಯಂತೆ ಮಾಡಿ ನಿನ್ನ ಕೈಗೆ ಕಬ್ಬಿಣದ ಕೋಲ ಹಾಕಿಸದೆ ಹೋದರೆ ನನ್ನ ಹೆಸರು ವಿಕ್ರಮನೇ ಅಲ್ಲ ಕಾಲೆ ಬರುವಾಗ ಬಂದೆ ಕಾಲೆ ಕಾಲೆ ಬರುವಾಗ ಬಂದೆ ಕಾಲೆ ಕುಡದೊಡಕಿ ಜೋಲೆ ನೋಳೆ ಹಾಕೊಂಡಂತೆ ಮಾಲೆ ಕುಡದೊಡಕಿ ಜೋಲೆ ನೋಳೆ ಹಾಕೊಂಡಂತೆ ಕಾಲೆ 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 ಬರುವಾಗ ಬಂದೆ ಕಾಲೆ ಾಲೆ ಪರವಾಗ ಪಂದಿ ಕಾಲೆ ಕುಡದೊಡಕಿ ಜೋಲೆ ನಾಳೆ ಹಾಕೆಂದಂತೆ ಮಾಲೆ ಕುಡದೊಡಕಿ ಜೋಲೆ ನಾಳೆ ಹಾಕೆಂದಂತೆ
ಹುಡುಗಿ ಬಾರ ಬಾರ ಹುಡುಗಿ ಬೆಂಗಳೂರ ನೋಡಕ ಹುಬ್ಬಳ್ಳಿ ಲಾರ್ಜ್ನಾಗ ವಸ್ತು ಮಾಡಕ ಹುಬ್ಬಳ್ಳಿ ರಾಜನಾಗ ವಸ್ತಿ ಮಾಡಕ ಹುಬ್ಬಳ್ಳಿ ರಾಜನಾಗ ವಸ್ತಿ ಮಾಡಕ ಹುಬ್ಬಳ್ಳಿ ಲಾಜಿನಾಗ ಮುಚ್ಚಿ ಮಾಡಕ ಹುಬ್ಬಳ್ಳಿ ಲಾಜಿನಾಗ ಮುಚ್ಚಿ ಮಾಡಕ ಮದ್ವಿನಾ ಓ ಈಗ ನೆನಪ್ ಮತ್ತೆ ಮದ್ವಿ ಮದ್ವಿ ಆಗೋದು ಹೋದಲ್ಲ ನೆಕ್ಸ್ಟ್ ಏನಿ ಮದ್ವೆ ಯಾಕ ಹೂವಿನ ಮೇಲೆ ತಗೊಂಬಾ ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬೆಡತೇನಿ ನನ್ನ ಗಾಡಿ ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬೆಡತೇನಿ ನನ್ನ ಗಾಡಿ ಹೆಂಗೋ ಆಗತೈತಿ ಮನದಾಗ ಹತ್ತಿ ಹೊಲ ಬಿಟ್ಟ ಹೊಡೆ ಹೋಗ್ಯಾರ ಹೋಗ ನಡಿ ಸಾಲಿ ಸಂಧ್ಯಾಗ ಹುಡುಗಿ ನಿನ್ನ ಗ್ಯಾರೇಜಿನೊಳಗ ಬೆಡತೇನಿ ನನ್ನ ಗಾಡಿ ಆಗತೈತಿ ಮನದಾಗ ಹೊಗೆ ನಡಿ ಹತ್ತಿ ಹೊಲದಾಗ ಹಲೋ ಯಾಕ ನಮ್ಮ ಹುಡುಗಿ ಮದುವೆ ಮಾಡ್ಕೊಳಕ್ ಇನ್ನೂ ಬರವಲ್ಲ ಎಲ್ಲೂ ಹೇಳೇನ ನನಗೆ ಬರ್ತಾ ಆಗೋಲ್ಲಲ್ಲೋ ಆ ಹುಡುಗಿ ಕಳಿಸ್ರಿಪ್ಪ ಆ ಮದುವೆ ಮಾಡ್ಬೇಕಿಲ್ಲ ಕಲೆದೇವ್ರ ನಾಟಕ ನೋಡಕ್ ಹೋಗಣ ಬಾ ಮುಂದಿನ ಸೆಟ್ಟ ಕುಂತು ಮಜ ಮಾಡಣ ಬಾದೇವ್ರ ನಾಟಕ ನೋಡಕ್ ಹೋಗಣ ಬಾ ಮುಂದಿನ ಸೆಟ್ಟ ಕುಂತು ಮಜ ಮಾಡಣ ಬಾ ನಾನು ನೀನು ಕೋಡಿ ಮದುವೆಯಾಗ ಬೇಕ ನಾನು ನೀನು ಕೋಡಿ ಮದುವೆಯಾಗ ಬೇಕ ಬರ ಹುಡುಗಿ ಬರ ಹುಡುಗಿ ನಮ್ಮೂರ ಕಲೆದೇವ್ರ ನಾಟಕ ನೋಡಕ್ ಹೋಗಣ ಬಾ ಮುಂದಿನ ಸೆಟ್ಟ ಕುಂತು ಮಜ ಮಾಡಣ ಬಾ ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು ಕಣ್ಣು ನೂರಾರು ಕನಸು ಸುತ್ತ ಮನಸ್ಸು ನನ್ನನ್ನು ಕುಣಿತು ಎರೆಯಾಸೆ ಹೂವಾಯಿತು ನಿಂಬೆ ಹಣ್ಣಂಗ ತುಂಬೆ ತಿಮ್ಮಯ ಬಣ್ಣ ನಿಂಬೆ ಹಣ್ಣಂಗ ತುಂಬೆ ತಿಮ್ಮಯ ಬಣ್ಣ ಅಂಬಡ್ಕೆ ನಿನ ಮ್ಯಾಗ ಈಗ ನೋಡ ನೀ ಮಾಡ್ಬಾರ ಕೆಲಸ ಎಲ್ಲ ಮಾಡಿ ಕುರ್ಚೇ ಬೇಕ್ರಿ ನಿಮಗೆ ಈಗ ನನ್ನ ಮದುವೆ ಮಾಡ್ಕೋತೀವೋ ಮುಂದಿನೆಲ್ಲ ಕರ್ಸಿ ಬಿಡಿಸ್ಬೇಕಲ್ರಿ ನಾವು ಹತ್ತು ಹದಿನಾರು ಮಾಡೇವಿ ಇವನ ಹದಿನಾರು ನಮಗೆ ಕುರ್ಚೇ ಬೇಕೀಗ ಅಲ್ಲೋ ಹದಿನಾರು ಎಂತ ಮಾಡಿ ಅದ ನಾನು ಮದುವೆ ಮಾಡ್ಕೊಂಡಿ ಏನ ಭಾಳ ಮಾಡೇವ್ರಿ ಹದಿನಾರು ಮಾಡಿ ಹದಿನಾರು ಎಂಟ್ರೆ ಮಾಡ್ಯಾನ ನಾನು ಮಾಡಿದ್ ನಾನು
ಈಗ ಮಾಲೆ ಹಾಕಿ ಮದುವೆ ಮಾಡ್ಕೊಂಡು ನಾನು ನಾವೇನು ಓಡಿ ಬಂದಲ್ವ ಮದುವೆ ಮಾಡ್ಕೊಂಡೇವಿ ಈಗ ನಿಮ್ಮ ಅಪ್ಪ ಹೇಳೇವಿ ಎಲ್ಲರಿಗೂ ಹೇಳೇವಿ ಏನು ಮತ್ತೆ ನಮ್ಮ ಅಪ್ಪ ಬರೋದಿಲ್ಲೋ ಮರಯ್ಯ ನೀ ಮದುವೆ ಮಾಡ್ಕೊ ಇಡಿ ಅಂತ ಹಾಕ ಹಾಕ ನೋಡಿ ಊರವ್ರಿಲ್ಲ ಬಾಸರಿಲ್ಲ ಒಟ್ಟೆ ನಮ್ಮದು ಮದುವೆ ಆಗೈತೆ ಹೌದಲ್ಲ ನಾವು ಬರ್ತೇವೆ ಮತ್ತೆ ನಿಮ್ಮ ನಿಮ್ಮ ಮನೆ ಊಟ ಮಾಡ್ಕೊಂಡು ನಾವು ಮನೆಗೆ ಹೋಗ್ರಿ ನೀವು ಏ ಹೇಳ್ರಿ ಮದುವೆ ಆಡ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ನಮ್ಮ ಮಗುವೆ ಸತ್ತಾಯ್ತೀಗೆ ಬೇಗ ಬಾ ಗಟ್ಟಿ ಮೇಳ ಸಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಕಸೆಗೆ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ನಮ್ಮ ಮಗುವೆ ಸತ್ತಾಯ್ತೀಗೆ ಬೇಗ ಬಾ ಪ್ರೀತಿ ಜಗವೇ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ನಮ್ಮ ಮದುವೆ ಸತ್ತಾಯಿ ಸಿಗಬೇಕ ಬಾ ಗಟ್ಟಿ ಮೇಳ ಸಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ರಸಗೆ ಊಟ ಆತ ಎಲ್ಲ ಮುಗ್ದಾತ ಸರಳ ಬಾಳು.